ಪ್ರವೇಶ ಮಾಡುವ ಕಾಲಕ್ಕೆ ನೀಡುವ ಸಂಸ್ಕಾರಕ್ಕೆ ಮದುವೆ ಸಂಸ್ಕಾರ, ವಿವಾಹ ಸಂಸ್ಕಾರ ಅಂತ ಕರ್ಕೊಂಡು ಬರ್ತಾರೆ. ಗೃಹಸ್ಥಾಶ್ರಮವನ್ನು ಸ್ವರ್ಗಕ್ಕಿಂತಲೂ ಶ್ರೇಷ್ಠ ಮಾಡ್ಕೊಳ್ಳೋದು ನಮ್ಮ ಕೈಯಾಗೇ ಇರ್ತದೆ, ನರಕಕ್ಕಿಂತಲೂ ಕನಿಷ್ಠ ಮಾಡ್ಕೊಳ್ಳೋದು ಕೂಡ ನಮ್ಮ ಕೈಯೊಳಗೆ ಇರ್ತದೆ. ಸಾನಂದಂ ಸವನಂ ಸುತಾಶ್ಚ ಸುಧಿಯಃ ಕಾಂತಾ ನ ದುರ್ಭಾಷಿಣಿ ಸನ್ಮಿತ್ರಂ ಸುಧನಂ ಸ್ವಯೋಶಿತಿರತಿಶ್ಚಾಜ್ಞಾ ಪರಾ ಸೇವಕಾಃ ಆತಿಥ್ಯಂ ಶಿವಪೂಜನಂ ಪ್ರತಿದಿನಂ ಮೃಷ್ಟಾನ್ನದಾನಂ ಗೃಹೆ ಸಾಧವ ಸಂಗಮೋಪಾಸತೆ ಹಿ ಸತತಂ ಧನ್ಯೋ ಗೃಹಸ್ಥಾಶ್ರಮ ಅಂತ ಭರ್ತೃರು ಹೇಳ್ಕೊಂಡು ಬರ್ತಾನೆ. ನಮ್ಮ ಗೃಹಸ್ಥಾಶ್ರಮ ಧನ್ಯ ಆಗ್ಬೇಕಾಗಿತ್ತು ಅಂದ್ರೆ ಮನ್ಯಾಗ ಇದ್ದವರು ಹೆಂಗಿರ್ಬೇಕು, ಏನೇನು ಮಾಡಬೇಕು ಅನ್ನೋದನ್ನು ಬಹಳ ಚೆನ್ನಾಗಿ ಹೇಳ್ಕೊಂಡು ಬಂದಾರೆ. ಮನೆಯೊಳಗೆ ಒಂದು ವಸ್ತು ಯಾವಾಗಲೂ ತುಂಬ ತಿಳ್ಕಾಡ್ತಿರ್ಬೇಕಂತ, ಏನದು ಆ ವಸ್ತು ಮನ್ಯಾಗ ತುಂಬಿಕೊಂಡಿರ್ಬೇಕು ಯಾವಾಗಲೂ, ಏನದು? ಭಾಳ ಜನ ರೊಕ್ಕ, ರೂಪಾಯಿ, ಬಂಗಾರ, ಬೆಳ್ಳಿ ಅಂತ ಲೆಕ್ಕ ಹಾಕ್ತಿರ್ತಾರ. ಆದ್ರೆ ಭರ್ತೃಳು ಹೇಳ್ತಾನೆ ಮನ್ಯಾಗ ಯಾವತ್ತು ಏನು ತಂದಿರಬೇಕು ಅಂದರೆ ರೊಕ್ಕ, ರೂಪಾಯಿ, ಬಂಗಾರ, ಬೆಳ್ಳಿ, ಆಸ್ತಿ ಪಾಸ್ತಿ ನಿಮ್ಮ ಪ್ರಾರಬ್ಧಕ್ಕೆ ನಿಮ್ಮ ಪರಿಶ್ರಮಕ್ಕೆ ತಕ್ಕಂಗೆ ಬರ್ತಿರ್ತದೆ. ಆದ್ರೆ ಎಷ್ಟೋ ಯಾಕೆ ಇರುವಲ್ದಕ್ಕೆ ಸಂತೋಷ ಅನ್ನೋದು ಆ ಮನೆಯೊಳಗೆ ಯಾವಾಗಲೂ ತುಂಬಿಕೊಂಡಿರ್ಬೇಕಂತ. ಸಾನಂದಂ ಸದನಂ ಆನಂದ ಇರಬೇಕು ಆ ಮನೆಯೊಳಗೆ. ಬುದ್ಧಿವಂತರು, ವಿದ್ಯಾ ವಿನಯ ಸಂಪನ್ನರು, ಸದ್ಗುಣಿಗಳಾಗಿರುವಂಥ ಮಕ್ಕಳು ಇರ್ಬೇಕು. ಬಹಳ ಜನ ನಮ್ಮ ಮಕ್ಕಳು ಚಲೋ ಇರ್ಬೇಕಂತ ಅವ್ರಿಗೆ ಆಸ್ತಿ ಮಾಡಿಡ್ತೀರಿ ನೀವು. ಒಂದು ಮಾತು ಅನ್ಬಿಟ್ಕೊಡ್ರಿ, ನಿಮ್ಮ ಮಕ್ಕಳಿಗೆ ಆಸ್ತಿ ಮಾಡಿ ಬಹಳ ಆಸ್ತಿ ಮಾಡಿಟ್ರಿ ಅಂದ್ರೆ ಅವ್ರ ಹಾದಿ ತಪ್ಪಕ್ಕೆ ನೀವ ಒಂದು ದ್ವಾರ ಹಾಕಿದಂಗೆ. ಅದಕ್ಕೆ ಮಕ್ಕಳನ್ನ ಹೆಂಗೆ ತಯಾರು ಮಾಡಬೇಕು ಅಂದ್ರೆ ಅವ್ರಿಗೆ ಆಸ್ತಿ ಮಾಡಬಾರ್ದು, ಆ ಮಕ್ಕಳು ಈ ದೇಶದ ಆಸ್ತಿ ಆಗಬೇಕು. ಹಂಗೆ ನೀವು ಅವ್ರನ್ನ ಸಂಸ್ಕಾರ ಕೊಟ್ಟು ಬೆಳೆಸಬೇಕು. ಸುತಾಶ್ಚ ಸುಧಿಯಃ ಕಾಂತಾ ನ ದುರ್ಭಾಷಿಣಿ. ಮನೆಯಾಗಿರೋ ಹೆಣ್ಮಕ್ಕಳು ಮೃದುಭಾಷಿಣಿಯರಾಗಿರ್ಬೇಕು, ಕರ್ಕಶ ಭಾಷಿಣಿಯರಾಗಿರಬಾರ್ದು, ಕಠೋರ ಭಾಷಿಣಿಗಳಾಗಿರಬಾರ್ದು ಅಂತ ಹೇಳ್ತಾರೆ. ಅವ್ರು ಎಷ್ಟು ಮೃದು ಇರ್ತಾರೋ ಮನೆ ಅಷ್ಟು ತುಂಬ ತುಳುಕ್ತಾ ಇರ್ತದೆ. ಆಮೇಲೆ ಗೆಳೆತನ, ಸಜ್ಜನರ ಜೊತೆ ಗೆಳೆತನ ಇರಬೇಕು. ಯಾಕಂದ್ರೆ ನಮ್ಮನ್ನ ಹಾದಿ ತಪ್ಪಿಸೋದೇ ನಮ್ಮ ಸ್ನೇಹಿತ ಬಳಗ. ಅದಕ್ಕೆ ಭಾಳ ವಿಚಾರ ಮಾಡಿ ಎಂಥವ್ರನ್ನ ನಾವು ಸ್ನೇಹಿತ ಮಾಡ್ಕೋಬೇಕು ಅಂದ್ರೆ ನಾವು ಅಕಸ್ಮಾತ್ ಹಾದಿ ತಪ್ಪಿದ್ವಿ ಅಂದ್ರೆ ನಮ್ಮನ್ನ ಹಾದಿಗೆ ತರುವಂಥ ಸ್ನೇಹಿತ ನಮ್ಮ ಸುತ್ತಮುತ್ತ ಇರಬೇಕು. ಅದಕ್ಕೆ ಸಜ್ಜನರು ಸಹವಾಸ ಇರಬೇಕು. ಸಂಪತ್ತು ಯಾರ ಮನುಷ್ಯನೂ ನೋವು ಮಾಡಲಾರ್ದನ, ಯಾರಿಗೂ ಅನ್ಯಾಯ ಮಾಡಲಾರ್ದನ, ಯಾರಿಗೂ ದ್ರೋಹ ಮಾಡಲಾರ್ದನ, ಸತ್ಯ ಶುದ್ಧ ಕಾಯಕದಿಂದ ಸಂಪಾದನೆ ಮಾಡಿರುವಂಥ ಸಂಪತ್ತು ಮನೆಯೊಳಗಿರ್ಬೇಕು. ಸುಧನಂ, ಪತಿಯಾದವನು ಪತ್ನಿಯನ್ನು ಬಹಳ ಪ್ರೀತಿಯಿಂದ ಕಾಣಬೇಕು. ಏಕ ಪತ್ನಿ ವ್ರತಸ್ಥನಾಗಿರ್ಬೇಕು. ಯಾಕಂದ್ರೆ ಮನೆಗೆ ಬಂದವರು ತಮ್ಮದನ್ನು ಎಲ್ಲವನ್ನು ಬಿಟ್ಟು ನೀವೇ ಸರ್ವಸ್ವ ಅಂತ ನಿಮ್ಮ ಮನೆಗೆ ಬಂದಿರ್ತಾರೆ. ಅವರನ್ನು ನೀವೇನಾದ್ರೂ ಸಂಶಯದಿಂದ ನೋಡಿದ್ರಿ, ಅವರನ್ನು ಏನಾದರೂ ಅವಿಶ್ವಾಸ ಮಾಡಿದ್ರಿ ಅಂದರೆ ವ್ಯವಸ್ಥೆ ಸರಿ ಉಳಿಯಂಗಿಲ್ಲ. ಅದಕ್ಕೆ ಪತ್ನಿಯಿಂದ ಹೃದಯ ಪೂರ್ತಿ ಪ್ರೀತಿಯನ್ನು ಮಾಡಬೇಕು ಪತ್ನಿಯನ್ನು. ಸೇವಕರು ಆಜ್ಞಾಪಾಲಕರಾಗಿರುವಂಥ ಸೇವಕರು ಇರಬೇಕು. ಸಾಧು ಸತ್ಪುರುಷರ ಆಗಮನ ಆ ಮನೆಗೆ ಆಗಾಗ ಆಗ್ತಾ ಇರಬೇಕು. ದಿನಾಲೂ ಆ ಮನೆಯಲ್ಲಿ ಶಿವನ ಪೂಜೆ ನಡಿಬೇಕು ಅಂತ ಹೇಳ್ತಾರೆ. ಅವರು ಶಿವಪೂಜೆ ಮಾಡಬೇಕು. ಹಿರಿಯರು ಕೆಲವರು ಏನು ಮಾಡ್ತಾರೆ ಅಂದ್ರೆ ತಾವು ಲಿಂಗ ಕಟ್ಕೊಂಡಿರ್ತಾರೆ, ತಾವು ಅಷ್ಟೇ ಪೂಜೆ ಮಾಡ್ತಾರೆ, ಕೆಲವರು ಅದನ್ನು ಮಾಡಂಗಿಲ್ಲ. ನಿಮ್ಮ ಮನೆತನ ಸುಸಂಸ್ಕೃತವಾಗಿರಬೇಕು ಅಂದ್ರೆ ಮಕ್ಕಳನ್ನು ಕೂಡ ಜೊತೆಗೆ ಕರ್ಕೊಂಡು ಪೂಜೆ ಮಾಡುವಂಥ ಪರಿಪಾಠವನ್ನು ರೂಢಿ ಮಾಡಬೇಕು. ಯಾಕಂದ್ರೆ ನಿಮ್ಮ ಮನೆತನದ ಸಂಸ್ಕಾರ ಮಕ್ಕಳ ಮೇಲೆ ಉಳಿಬೇಕಲ್ಲ. ಅದಕ್ಕೆ ಶಿವಪೂಜೆ ಮಾಡಬೇಕು. ಬಂದ ಅತಿಥಿಗಳಿಗೆ ದಾನ ಧರ್ಮ ನಿಮ್ಮ ಮನೆಯೊಳಗೆ ನಡೀತಾ ಇರಬೇಕು. ಸಾಮಾನ್ಯವಾಗಿ ದಾನ ನೀಡುವುದು ಅಂದ್ರೆ ನಮಗೆ ಬೇಡಾಗಿದ್ದರೂ ದಾನ ನೀಡ್ತಿರ್ತೀವಿ ನಾವು, ಹಂಗಿರಬಾರ್ದು. ಮೃಷ್ಟಾನ್ನ ದಾನಂ ಗೃಹೇ ಅಂತ ಹೇಳ್ತಾನ.
ನಮಗ್ ಉಣ್ಣಾಕಂತ ಏನ್ ನಾವ್ ಮಾಡ್ಕೊಂಡಿರ್ತೀವಲ್ಲ ಅದರೊಳಗಿಂದನ